ಅಪ್ಪು ಸರ್ ಯಾವ ವಿಚಾರ ಅಂದ್ರೆ ಎಷ್ಟು ಇಷ್ಟ? ಅಪ್ಪು ಸರ್ ಅಂದರೆ ಅವರು ಚಿಕ್ಕ ಹುಡುಗನಾಗಿದ್ದಾಗಿಂದನೂ ನನಗೆ ತುಂಬ ಇಷ್ಟ. ಕಾರಣ ಏನಂದರೆ ಅವರು ಸಿನಿಮಾದಲ್ಲಿ ಏನು ತೋರಿಸ್ತಾರೋ ಅದು ತಮ್ಮ ಜೀವನದಲ್ಲಿ ನಿಜವಾದ ಒಂದು ಕಾರ್ಯರೂಪಕ್ಕೆ ತಂದಿರುವಂತಹ ಒಳ್ಳೆ ಸಮಾಜಕ್ಕೊಂದು ಒಳ್ಳೆಯದು ಏನು ಮಾಡಿದಾರೋ ಅದನ್ನು ಸಿನಿಮಾ ರೂಪದಲ್ಲಿ ತೋರಿಸಿದ್ದಾರೆ. ಬೇರೆ ಸಿನಿಮಾಗಳಲ್ಲಿ ಅಂದರೆ ಸಿನಿಮಾದಲ್ಲಿ ಹೊರಗಡೆ ಏನಿರುತ್ತೋ ಅದನ್ನು ಸಿನಿಮಾದಲ್ಲಿ ಮಾತ್ರ ತೋರಿಸಿರ್ತಾರೆ. ಇವರು ತಮ್ಮ ಜೀವನದಲ್ಲಿ ಏನು ಸಮಾಜಕ್ಕೆ ಒಳ್ಳೇದು ಮಾಡಿರ್ತಾರೋ ಅದನ್ನು ಅವರು ಸಿನಿಮಾ ರೂಪದಲ್ಲಿ ತೋರಿಸಿರ್ತಾರೆ. ಜೊತೆಗೆ ಸಮಾಜದಲ್ಲಿ ಪ್ರತಿಯೊಬ್ಬರಿಗೂ ಅಪ್ಪು ಸಾರ್ ನೋಡಿದ್ರೆ ಅಪ್ಪು ಸಾರ್ ಥರ ನಾವು ಮಾಡಬೇಕು, ಪ್ರತಿಯೊಬ್ಬರು ನಾವು ಮಾಡಬೇಕು ಅಂತ ಹೇಳಿಬಿಟ್ಟು ಅಪ್ಪು ಸಾರ್ ಕಂಡ್ರೆ ಅಪ್ಪಾಜಿಯಿಂದ ನಮ್ಮ ಅಜ್ಜಿಗೂ ನಮ್ಮ ಡಾಕ್ಟರ್ ರಾಜ್ಕುಮಾರ್ ಅವರು ಕಂಡ್ರೆ ತುಂಬ ಪ್ರೀತಿ. ಅವರ ಸಮಾಜ ಸಾಂಸಾರಿಕದ ಒಂದು ಒಳ್ಳೆಯ ಸಾಂಸಾರಿಕ ಒಂದು ಪ್ರತಿಯೊಬ್ಬರು ಕುಟುಂಬ ಸಮೇತರಾಗಿ ಸಿನಿಮಾಗಳನ್ನು ನೋಡೋಕ್ಕೆ ಒಂದು ಯಾವ ರೀತಿ ಸಿನಿಮಾ ಅದನ್ನು ಕೊಟ್ಟಿದ್ರು ಕನ್ನಡಕ್ಕೆ, ಅದೇ ರೀತಿ ಅಪ್ಪು ಸರ್ ಅವರು ಒಂದು ಒಳ್ಳೆಯ ಸಮಾಜಕ್ಕೆ ಒಂದು ಉತ್ತಮವಾದಂತಹ ಸಿನಿಮಾಗಳನ್ನು ಪ್ರತಿಯೊಂದು ಸಿನಿಮಾಗಳಲ್ಲೂ ಅವರು ಫ್ಯಾಮಿಲಿ ಸಮೇತ ನೋಡುವಂತಹ ಒಂದು ಸ್ಟೋರಿನ ಕೊಟ್ಟಿದ್ದರು. ಹಾಗಾಗಿ ಅಪ್ಪು ಸರ್ ಕಂಡ್ರೆ ನನಗೆ ತುಂಬ ಭಾಳ ಭಾಳ ಪ್ರೀತಿ. ಆ ಕಾರಣಕ್ಕೋಸ್ಕರ ಅವ್ರನ್ನ ಅಟ್ಲೀಸ್ಟ್ ಒಂದು ಸಾರಿ ಭೇಟಿ ಮಾಡಿದ್ರೆ ನಮ್ಮ ಜನ್ಮ ಸಾರ್ಥಕ ಆಗುತ್ತೆ ಅಂತ ಹೋಗಿ ಮಾಡಿದ್ವಿ. ಈ ಮಗು ಕರ್ಕೊಂಡೋಗಿದ್ವಿ. ಡಾಕ್ಟರ್ ರಾಜ್ಕುಮಾರ್ ಕಾಮನಬಿಲ್ಲಲ್ಲಿ ನವಲಿ ಕ್ರಿಯೆ ಮಾಡಿದಂತಹ ಅದನ್ನು ಮಾಡಿ ವಿಶ್ವದಾಖಲೆ ಮಾಡಿದ ಕಾರಣಕ್ಕೋಸ್ಕರ ಅಪ್ಪು ಸಾರ್ಗೆ ತಿಳಿಸ್ಬೇಕು, ನಾವು ಹೋಗ್ಬೇಕು ಅಂತ ಹೇಳಿ ತಿಳಿಸಿದ ನಂತರ ಅವು ಮುಂದೊಂದು ದಿನ ನಿನಗೆ ಒಂದು ಸಿನಿಮಾದಲ್ಲಿ ಅಪ್ಪಾಜಿಯವ್ರನ್ನ ಮಾಡಿರೋ ಥರ ಮಾಡಿದೆ, ನಿನ್ನ ಒಂದು ಸಿನಿಮಾದಲ್ಲಿ ಅವ್ರನ್ನ ಕಾಮನಬಿಲ್ಲಲ್ಲಿ ಏನು ಮಾಡಿದ್ರು ಅದನ್ನು ನೆನಪಿಸೋಕ್ಕೋಸ್ಕರ ಒಂದು ನಿನಗೆ ಒಂದು ಇದು ಅವಕಾಶ ಕೊಡ್ತೀನಿ ಅಂತ ಹೇಳಿದರು. ಅಷ್ಟೊಳಗಡೆ ವಿಧಿ ಈ ಥರ ಆಗಿತ್ತು. ಮಗುಗೆ ಅವ್ರು ತೋರಿಸಿದ ತಕ್ಷಣ ಮಗುಗೆ ನಮಸ್ಕಾರ ಮಾಡಿದರು. ಕಣ್ಣು ಎದುರುಗಡೆನೇ ಇದೆ, ಈಗಲೂ ಇದೆ, ಮರೆಯಕ್ಕಾಗಲ್ಲ. ಅಪ್ಪು ಸರ್ ಎಲ್ಲೂ ಹೋಗಿಲ್ಲ, ದೇವ್ರ ಹತ್ರ ಇದ್ದಾರೆ. ದೇವರು ಭಕ್ತ ಪ್ರಹ್ಲಾದ ಸಿನಿಮಾದಲ್ಲಿ ಹರಿಹರ ಈ ಪ್ರತಿಯೊಂದು ಗೋಡೆಯಲ್ಲಿ ಇದ್ದಾನೆ ಅನ್ನೋ ಥರ ಈ ನಮ್ಮ ಅಪ್ಪು ಸರ್ ಅವರು ಪ್ರತಿ ಒಬ್ಬರು ನಮ್ಮ ಉಸಿರಾಟದಲ್ಲೂ ಅಪ್ಪು ಸರ್ ಇದ್ದಾರೆ, ಅವರು ಎಲ್ಲೂ ಹೋಗಿಲ್ಲ. ಜೇಮ್ಸ್ ಮೂವಿ ನೋಡಿದ್ವಿ. ಅಪ್ಪು ಸರ್ ಬರ್ತ್ಡೇ ದಿನ ನಮ್ಮ ಪೂರ್ತಿ ಮೂರು ಜನ ಫ್ಯಾಮಿಲಿ ಐ ಡೊನೇಟ್ಗೆ ನಾವು ಸಹಿ ಮಾಡಿದ್ದೀವಿ, ಸಹಿ ಮಾಡಿದ್ದೀವಿ, ಅದರ ಪ್ರಮಾಣ ಪತ್ರನೂ ಇದೆ. ಥ್ಯಾಂಕ್ ಯು ಸರ್. ನಾನು ಅಪ್ಪು ಸರ್ ಥರ ಒಲಿಂಪಿಕ್ ನಾನು ಒಲಿಂಪಿಕ್ಕಲ್ಲಿ ಗೋಲ್ಡ್ ಮೆಡಲ್ ಗೆದ್ಬಿಟ್ಟು ಅಪ್ಪು ಸರ್ ಮಾಡಿರೋ ಹಾಗೆ ಅನಾಥಾಶ್ರಮ, ವೃದ್ಧಾಶ್ರಮ, ಗೋಶಾಲೆ ಮಾಡಬೇಕು ಅಂತ ಇದ್ದೀನಿ. ನೆನ್ನೆ ನಾವು ಇದಕ್ಕೆ ಸಹಿ ಮಾಡಿದ್ವಿ, ನೇತ್ರದಾನಕ್ಕೆ. ನಮ್ಮ ಕುಟುಂಬನೂ ಸಹಿ ಮಾಡಿದೆ. ಎಲ್ಲರಿಗೂ ಧನ್ಯವಾದಗಳು.